ಇವತ್ತು ಬೆಳಗ್ಗೆಯಿಂದ ಏನು ಅಂತಂದ್ರೆ ನಾಲ್ಕು ಗ್ರೂಪನ್ನ ಮಾಡಿ ಮಕ್ಕಳದ ನಾಲ್ಕು ಗುಂಪನ್ನ ಮಾಡಿ ಪ್ರತಿಯೊಂದು ಗುಂಪಿನಲ್ಲಿ ಐದೈದು ಮಕ್ಕಳನ್ನ ತೆಗೆದುಕೊಂಡು ಬೇರೆ ಬೇರೆ ಸಂಸ್ಥೆಗಳಿಗೆ ಬೇರೆ ಬೇರೆ ಉದ್ದೇಶಗಳನ್ನು ಇಟ್ಕೊಂಡು ಮಕ್ಕಳಿಗೆ ಕಳಿಸಲಾಯಿತು. ಒಂದು ಗ್ರಾಮ ಪಂಚಾಯತ್ ಆಫೀಸು, ಇನ್ನೊಂದು ವೆಟರಿನರಿ ಹಾಸ್ಪಿಟ್ಲು, ಮತ್ತೊಂದು ಮೆಡಿಕಲ್ ಶಾಪು, ಮತ್ತು ಅಂಗನವಾಡಿ ಕೇಂದ್ರ. ಈ ನಾಲ್ಕು ಕೇಂದ್ರಗಳಿಗೆ ಮಕ್ಕಳು ಭೇಟಿ ನೀಡಿ ಅಲ್ಲಿ ನಡೆದಿರ್ತಕ್ಕಂಥ ತಮ್ಮದೇ ಆದ ಅನುಭವಗಳನ್ನು ಹಂಚಿಕೊಂಡ್ರು. ಇದರಿಂದ ಶಾಲೆಗೆ ಆಗ್ತಕ್ಕಂಥ ಲಾಭ ಅಂತಂದರೆ, ಇಲ್ಲಿಯವರೆಗೂ ಇಲ್ಲೇ ಇದೇ ಗ್ರಾಮದಲ್ಲಿದ್ದು ನಾವು ಹಲವಾರು ಸಂಸ್ಥೆಗಳ ಬಗ್ಗೆ ತಿಳ್ಕೊಂಡಿದ್ದಿಲ್ಲ. ಮತ್ತು ಯಾವುದೇ ಹುದ್ದೆ ಸಣ್ಣದಲ್ಲ, ಪ್ರತಿಯೊಂದು ಹುದ್ದೆಯಲ್ಲೂ ಅವರವರಿಗೆ ಅವರದೇ ಆದ ಜವಾಬ್ದಾರಿಗಳು ಇರ್ತವೆ ಅನ್ನೋದು ತಿಳಿದು ಬಂತು. ಈಗ ಪಶುಸಂಗೋಪನಾ ಇಲಾಖೆಗೆ ನಾವು ಭೇಟಿ ನೀಡಿದಾಗ ಅಲ್ಲಿ ಯಾವ ರೀತಿ ಪಶುಗಳಿಗೆ ಚಿಕಿತ್ಸೆಯನ್ನು ನೀಡ್ತಾರೆ ಅನ್ನೋದು ಗೊತ್ತಾಯಿತು. ಪ್ರತಿಯೊಂದು ಹುದ್ದೆಯಲ್ಲಿ ತಮ್ಮದೇ ಆದ ರೀತಿ ನೀತಿಗಳಿರ್ತವೆ ಮತ್ತು ಅವರದೇ ಆದ ಜವಾಬ್ದಾರಿಗಳಿರ್ತವೆ ಅನ್ನೋದಕ್ಕೂ ಸಹ ಮಕ್ಕಳಿಗೆ ತಿಳಿದು ಬಂತು. ಸೈನ್ಸಿಗೆ ರಿಲೇಟೆಡ್ ಇರತಕ್ಕಂಥ ಸಂಸ್ಥೆ ಪಶುಸಂಗೋಪನಾ ಇಲಾಖೆ, ಪಶು ಚಿಕಿತ್ಸಾಲಯ. ಅಲ್ಲಿ ಮಕ್ಕಳು ಮಾನವರಲ್ಲಿ ಮತ್ತು ಜಾನುವಾರುಗಳಲ್ಲಿ ಜೀರ್ಣಕ್ರಿಯೆಯಲ್ಲಿ ಯಾವ ರೀತಿ ವ್ಯತ್ಯಾಸ ಇರ್ತದೆ ಅಂತ ಡಾಕ್ಟರ್ ತಿಳಿಸ್ಕೊಟ್ರು. ಮಾನವರಲ್ಲಿ ಯಾವ ರೀತಿ ಜೀರ್ಣಕ್ರಿಯೆ ನಡೀತದೆ ಮತ್ತು ಪಶುಗಳಲ್ಲಿ ಯಾವ ರೀತಿ ವ್ಯತ್ಯಾಸ ಇರ್ತದೆ, ಅದರ ಜೊತೆಗೆ ಮಾನವರಲ್ಲೂ ಸಹ ಕೃತಕ ಗರ್ಭಧಾರಣೆ ಅಂತ ಟೆಸ್ಟ್ ಟ್ಯೂಬ್ ಬೇಬಿ ಟೆಕ್ನಿಕ್ ಬಂದಿದೆ. ಆದರೆ ದನಕರಗಳಲ್ಲಿ ಮಾಡಬೇಕಾದ್ರೆ, ಜಾನುವಾರುಗಳಲ್ಲಿ ಮಾಡಬೇಕಾದ್ರೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಸಹ ತಿಳಿಸ್ಕೊಟ್ರು. ಬಹಳಷ್ಟು ಉಪಯೋಗ ಆಯಿತು. ಜಾನುವಾರುಗಳಿಗೆ ಯಾವ ರೀತಿ ಆಹಾರವನ್ನು ಕೊಡಬೇಕು ಮತ್ತು ಅವುಗಳಿಗೂ ಸಹ ಯಾವ ರೀತಿ ಸೋಂಕು ತಗುಲ್ತದೆ, ಕೇವಲ ಮನುಷ್ಯರಿಗಷ್ಟೇ ಸಾಂಕ್ರಾಮಿಕ ರೋಗಗಳು ಬರಲ್ಲ, ದನಕರಗಳಿಗೂ ಸಹ ಯಾವ್ಯಾವ ಮಾಧ್ಯಮದ ಮುಖಾಂತರ ಗಾಳಿ ಇರ್ಬೋದು, ನೀರಿರ್ಬೋದು. ಒಂದು ಎಕ್ಸಾಂಪಲ್ ಕೊಟ್ಟರು ಅವರು, ಯಾವುದೋ ಒಂದು ಹಸು ಕಲುಷಿತವಾದ ಹುಲ್ಲನ್ನು ಸೇವಿಸಿರೋದ್ರಿಂದ ಅದರ ಮೂತ್ರದಲ್ಲಿ ರಕ್ತ ಬರ್ತಾ ಇತ್ತು. ಇದನ್ನು ಸಹ ತಿಳ್ಕೊಂಡು ಪಶುಗಳಲ್ಲಿ ಸಹ ಜಾನುವಾರುಗಳಲ್ಲೂ ಸಹ ಹಲವಾರು ರೀತಿಯಲ್ಲಿ ಸಾಂಕ್ರಾಮಿಕ ರೋಗಗಳು ಸೋಂಕು ತಗುಲ್ತಕ್ಕಂಥ ಸಾಧ್ಯತೆ ಇದೆ ಅನ್ನೋದು ಸಹ ಗೊತ್ತಾಯಿತು. ಮತ್ತು ಸೂಕ್ಷ್ಮಾಣುಜೀವಿಗಳಿಂದ ಅವುಗಳಿಗೂ ಸಹ ಭಾಳಷ್ಟು ರೋಗಗಳು ಬರ್ತವೆ ಅನ್ನೋದನ್ನು ಮಕ್ಕಳು ಮೊದಲು ತಿಳಿದಿದ್ರು ಸಹ ಮತ್ತಷ್ಟು ಪ್ರಾಕ್ಟಿಕಲ್ ಆಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು.